दुर्जी अंतर करावलिया तुलु पद अब यह करावली प्रदेश तुलु पदली गुर्जी अंतर आधार स्तंभ यह नम समाज आधार स्तंभवे नम मण्णगुड्डे गुर्जी अंत नानुतने आगे गुर्जी अंत बेवण बंद सविद इश्वियल सविद एंटूर एपत् इश्वियल सविद एंटूर एपत् इश्वियल कुटुंबदे मकड़ी अंत हरके रूप प्रारंभ आगे बंधु स्नेहितर आगेल सीरी बलग एल सीरीबिटू गुर्जिया आचरण माता शरव देवस्थान देवर बरता बहुत महिमे उल्लंतह शरव महागणपति देवर इल्ली मोदलु नडीता बाळे दिंडिन मंटप निमगे अदु निमगे साधारण मट्टिगे निम्म सिर्सि सैडल्ली माड्तारे बाळे दिंडिन अंत माडिदंत मंटपदिंद माड्ता इद्दरु अदक्के दिंडु अंत हेळि हेसरित्तु ईगलू हळेयवरु दिंडु अंत हेळ्तारे आ दिंडु बाळे गिडदिंद माडिदंतद्दु ಒಂದು ಮಂಟಪ ಅದರ ನಂತರ ನಾವು ಏನು ಮಾಡಿದ್ತು ಪರ್ಮನೆಂಟ್ ನಮಗೆ ಮಂಟಪ ಆಗಬೇಕು ಪ್ರತಿ ವರ್ಷ ಒಂದು 10 12 ಬಾಳೆ ಗಿಡ ಕಡಿಬೇಕಾಗುತ್ತದೆ ಅದಕ್ಕೆ ನಾವು ಆಲೋಚನೆ ಮಾಡಿ ಮರದ ರೂಪದಲ್ಲಿ ಅಂದ್ರೆ ಅದು ಗುರ್ಜಿ ಇದರಲ್ಲಿ ಎಂತ ಗೊತ್ತುಂಟ ಮರ ನಮಗೆ ಈ ನಮ್ಮ ಈ ಕಡೆಯಿಂದ ಸೆಂಟ್ರಲ್ ಮೆಟೀರಿಯಲ್ ಅಂತ ಹೇಳ್ತಾರೆ ಸೆಂಟ್ರಿಂಗ್ ಮೆಟೀರಿಯಲ್ ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ ಅದರಲ್ಲಿ ನಿಮಗೆ ಸ್ಲ್ಯಾಬ್ ಹಾಕುವಾಗ ಆಧಾರ ಸ್ತಂಭಕ್ಕೆ ಹೇಳೋದಂತ ಗುರ್ಜಿ ಆ ಗುರ್ಜಿ ಎಂಬ ಇದನ್ನು ಇಲ್ಲಿ ನಾವು ಇಟ್ಕೊಂಡಿದ್ದೇವೆ ಯಾಕಂದ್ರೆ ಅಲ್ಲಿ ಇರುವಂತದೆಲ್ಲ 8 ಕಂಬ ಪ್ಲಸ್ 4 ಕಂಬ ನಡುವಿದು ಹಾಗೆ ಒಟ್ಟಿಗೆ 8 4 12 ಕಂಬದಿಂದ ನಿರ್ಮಿತವಾದಂತ ಈ ರಥ ರಥದ ಮಾದರಿಯ ಈ ಗುರ್ಜಿಯನ್ನ ನಾವು ನಮ್ಮ 78ನೇ ವರ್ಷದಲ್ಲಿ ಅದು ಮಾಡಿದ್ದೇವೆ ಅದರ ನಂತರ 100ನೇ ವರ್ಷದಲ್ಲಿ ಪುನರಾವರ್ತನೆಯಾಗಿ 150ನೇ ವರ್ಷದಲ್ಲಿ ಪುನಃ ಹೊಸ ಗುರ್ಜಿಯನ್ನ ನಾವು ಮಾಡಿದ್ದೇವೆ ದೀಪೋತ್ಸವ ಏನು ಅಂತ ಹೇಳಿದ್ರೆ ಇಲ್ಲಿ ನಾವು ಅಲ್ಲಿ ಏನು ಹರಕೆ ಇತ್ತು ಅಂತ ಹೇಳಿದ್ರೆ ನಾನು ನನಗೆ ಪುಳ್ಳಿ ಅಥವಾ ಮಗ ಹುಟ್ಟಿದ್ರೆ ನಾನು ದೀಪೋತ್ಸವ ಮಾಡಬೇಕು ಅಂತ ಹೇಳುವಂತ ಹರಕೆ ಇದು ದೀಪೋತ್ಸವ ನಾವೆಲ್ಲ ದೀಪದಳಿಗಳನ್ನು ಹಚ್ಚಿ ಕಂಪ್ಲೀಟ್ ದೀಪದಿಂದ ಅಲಂಕಾರ ಮಾಡಿದಂತ ಈ ರಥದ ರೂಪದಲ್ಲಿ ನಿಲ್ಲಿಸಿದಂತ ಇಲ್ಲಿ ದೇವರನ್ನು ಕೂತ್ಕೊಳಿಸಿ ಕಾರ್ತಿಕ ಮಾಸದಲ್ಲಿ ವಿಶೇಷ ಅದು ಹರಕೆ ರೀತಿಯಲ್ಲಿ ಮುಂದುವರಿಕೊಂಡು ಬಂದಿದೆ ಈಗ ಆದರೆ ಈಗ ಸಮಾಜದ ಎಲ್ಲಾ ಬಾಂಧವರು ಸೇರಿಕೊಂಡು ಅದು ಹಿಂದೂ ಸಮಾಜಕ್ಕೆ ಎಲ್ಲರೂ ಸೇರ್ತಾರೆ ಯಾರೂ ಬಿಟ್ಟಿಲ್ಲ ಇದರಲ್ಲಿ ಯಾಕಂದ್ರೆ ಇಲ್ಲಿ ಯಾರು ಹರಕೆ ಹೇಳಿದ್ದಾರೆ ಅವರಿಗೆ ಒಳ್ಳೆ ರೂಪದ ದೇವರು ಅನುಗ್ರಹ ಮಾಡಿದ್ದಾನೆ ಹಾಗಿರುವಾಗ ಇಲ್ಲಿ ಅದರದ್ದು ಮಹಿಮೆ ಬೆಳಿತಾ ಉಂಟು ಈಗ ದಿನದಿಂದ ದಿನಕ್ಕೆ ಇಲ್ಲಿಗೆ ನಮಗೆ ಬೇಕಾದಂತ ವಸ್ತುಗಳ ರೂಪದಲ್ಲಿ ಹಣದ ರೂಪದಲ್ಲಿ ಧನದ ರೂಪದಲ್ಲಿ ಎಲ್ಲಾ ರೂಪದಲ್ಲಿ ಜನರು ಸಹಕಾರ ನೋಡ್ತಾರೆ ಇಲ್ಲಿ ಬರ್ತಾ ಇದ್ದಾರೆ ನೋಡಿ ಊದುಬತ್ತಿ ಎಣ್ಣೆ ಎಲ್ಲರೂ ಕಿಂಚಿತ್ತ ಆದರೂ ನಮಗೆ ಸಂತೋಷದ ವಿಷಯ ಅದು ಅವರು ಒಂದೇ ಬತ್ತಿ ತಂದು ಕೊಟ್ಟರು ಕೂಡ ಅದು ಬಹಳ ಸಂತೋಷ ವಿಷಯ ಹಾಗಾದ್ರೆ ಪ್ರತಿಯೊಬ್ಬರು ಸಣ್ಣ ಒಂದು ಪಂಗಡದಿಂದ ಹಿಡಿದು ಹೈಯೆಸ್ಟ್ ವರೆಗೆ ಎಲ್ಲರೂ ಭಾಗವಹಿಸುತ್ತಾರೆ ಗಣಪತಿಗೂ ಪ್ರಕೃತಿಗೂ ಬಾರಿ ಒಂದು ಹತ್ತಿರದ ಸಂಬಂಧ ಗಣಪತಿಯ ಇಡಿ ಆಕಾರಕ್ಕೆ ಬೇಕಾದ ರೀತಿಯಲ್ಲಿ ಹೇಳೋದು ಅಂತಂದ್ರೆ ಗಣಪತಿಯ ಒಂದೊಂದು ದೇಹದ ರೂಪದಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಅರ್ಥ ಇದೆ ಹಾಗೆ ಪ್ರಕೃತಿ ದತ್ತವಾಗಿ ಹುಟ್ಟಿದಂತ ಒಂದು ಗಣಪತಿ ಮೂರ್ತಿ ಅದು ಕೂಡ ನಿಮ್ಮ ಮಣ್ಣಿನಿಂದ ಮಾಡಿ ಅವನಿಗೆ ಜೀವದಾನ ಮಾಡಿದಂತ ಒಂದು ಇತಿಹಾಸ ಇದೆ ಅದಕ್ಕೆ ಹಾಗೆ ಇಲ್ಲಿ ಬರುವಂತದ್ದು ಏನು ಅಂತ ಹೇಳಿದ್ರೆ ಪ್ರಕೃತಿಯಿಂದ ಎಲ್ಲ ಉತ್ಪತ್ತಿ ಏನಿದೆ ಅದನ್ನು ಇಟ್ಟುಕೊಂಡು ಮಾಡುವಂತ ಪೂಜೆಯ ವಿಶೇಷ ಗಣಪತಿಗೆ ಪ್ರೀತಿ ಹಾಗೆ ಇದು ಕೃಷಿಕರು ಅಥವಾ ಕೃಷಿಕರು ಎಲ್ಲರೂ ಸೇರಿ ಮಾಡುತ್ತಾರೆ ಈಗ ನಮ್ಮದಿದು ಪ್ರಥಮವಾದದ್ದು ಮತ್ತೆ ಅದೆಲ್ಲ ಬೇರೆ ಬೇರೆ ಮತ್ತೆ ಮತ್ತೆ ಹುಟ್ಟಿಕೊಂಡವರು ಹಾಗೆ ಅಂದ್ರೆ ಅದೇ ಸರವು ಗಣಪತಿ ದೇವರೇ ದೇವರೇ ಇಲ್ಲಿ ಬಂದ ನಂತರ ಅಲ್ಲಿಗೆ ಹೋಗ್ತಾರೆ ಇಲ್ಲಿ ಬಂದು ಅದೇ ದೇವರು ಇಲ್ಲಿ ಸ್ಥಾಪನೆ ಆಗಿ ಇಲ್ಲಿ ಪೂಜೆ ಆಗ್ತದೆ ಇಲ್ಲಿಂದ ಬಳ್ಳಾಳವಾಗಿಗೆ ಹೋಗಿ ಅಲ್ಲಿ ಪೂಜೆ ಆಗ್ತದೆ ಮತ್ತೆ ಹಾಗೆ ಪುನಃ ವಾಪಸ್ ಹೋಗ್ತಾರೆ ಅವರು ಸಾಧಾರಣ ಸಾಹಿತ್ಯ ಇಲ್ಲಿ ಬರುವಂತ ದೇವರು ಸರವು ದೇವರು ಸರವು ಮಹಾಗಣಪತಿ ಅವರೇ ಬಳ್ಳಾಳವಾಗಿಗೆ ಹೋಗುದು ಅದೇ ದೇವರು ಮತ್ತೆ ಸಣ್ಣ ಸಣ್ಣ ಕಡೆ ಸಹ ದೇವರಿಗೆ ಪೀಠ ಇಟ್ಟು ಪೂಜೆ ಮಾಡಿಕೊಂಡು ಅವರು ಬೆಳಗ್ಗೆ 4 ಗಂಟೆಗೆ ದೇವಸ್ಥಾನಕ್ಕೆ ವಾಪಸ್ ಹೋಗ್ತಾರೆ ಇದು ಎಷ್ಟನೇ ವರ್ಷ ಆಗ್ತದೆ ಇದು ನಮ್ಮ 152ನೇ ವರ್ಷ